ರಾಜು ಎಲ್ಲೋಗ್ಬಿಟ್ರು ಅಂತಲೇ ಗೊತ್ತಾಗ್ತಿಲ್ಲ. ಊರಲ್ಲೆಲ್ಲ ಹೋಳಿ ಹಬ್ಬ ಆಚರಿಸ್ತಿದ್ದಾರೆ. ನಂಗೆ ಮೊದಲನೇ ಬಣ್ಣ ರಾಜುನೇ ಹಚ್ಚಬೇಕು ಅಂತ ಬೆಳಗ್ಗಿಂದ ಕಾಯ್ತಿದ್ದೀನಿ. ಏನಮ್ಮ ಗಂಗಾ, ಚೆನ್ನಾಗಿದೆಯಾ? ನಿಮ್ಮಪ್ಪ ಹೆಂಗವನೆ ಸೀನಪ್ಪ, ಚೆನ್ನಾಗಿದ್ದಾನ ಹೇಗೆ? ಹೋಗಿ ಒಂದು ತಿಂಗಳು ಆಗಕ್ಕೆ ಬಂತಪ್ಪ ಆಸ್ಪತ್ರೆ ಸೇರ್ಕೊಂಡು. ಇನ್ನೂ ಏನಾಗಿಲ್ವೇ? ಯಾವಾಗ ಬರ್ತಾರೆ? ಅಜ್ಜಿ, ಅಪ್ಪಯ್ಯ ಈಗ ಆರಾಮಾಗಿದ್ದಾರೆ. ಡಾಕ್ಟ್ರು ಹೇಳಿದ್ದಾರೆ ಇನ್ನೇನು ಆರಾಮಾಗಿ ಸುಧಾರಿಸ್ಕೊಂಡಿದ್ದಾರೆ. ನಾಳೆನೇ ಡಿಸ್ಚಾರ್ಜ್ ಮಾಡ್ತೀನಿ, ನೀವು ಆರಾಮಾಗಿ ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ಹೌದಾ? ಅಯ್ಯೋ ಸರಿ, ಹಂಗ ಬಿಡಮ್ಮ. ಪಾಪ ಸೀನಪ್ಪ ತುಂಬ ಒಳ್ಳೆ ಮನುಷ್ಯ ಕಣೆ. ನಿಂದು ಛತ್ರದಲ್ಲಿ ಮದುವೆ ನಿಂತೋಯ್ತು ನೋಡು, ಅವಾಗಿಂದ ಪಾಪ ಶಾನೆ ತಲೆಗೆ ಹಚ್ಕೊಂಡಿದ್ದ. ಹೇಗೋ ಆರಾಮಾಯ್ತಲ್ಲ ಬಿಡು. ಹೇಗೋ ನೀನು ಚೆನ್ನಾಗಿದೆಯಾ ಅಲ್ವೇ? ಹ್ಞೂ ಅಜ್ಜಿ, ನಾನು ತುಂಬ ಚೆನ್ನಾಗಿದ್ದೀನಿ. ಹೌದು ಕಣಮ್ಮ. ಗಂಗಾ ಹೇಳ್ತಿರೋದು ದಿಟ್ವೇ ಬಿಡು. ಗಂಗಾ ಈಗ ಆರಾಮಾಗಿದ್ದಾಳೆ ರಾಣಿ. ಹಂಗೆ ಏನು ಕಮ್ಮಿ ಆಗಿತ್ತು ಹೇಳು? ಗಂಗಂಗೆ ಸಿಕ್ಕಿರೋ ಅತ್ತೆ ಮನೆ ತುಂಬ ಚೆನ್ನಾಗಿದೆ. ಹಾಗೆ ಸಿಕ್ಕಿರೋ ಗಂಡನು ತುಂಬ ಒಳ್ಳೆಯನು. ಅವತ್ತು ಗಂಗಾ ಟೈಮಿಗೆ ಸರಿಯಾಗಿ ಬಂದು ದುಡ್ಡು ಕಟ್ತಿರ್ಲಿಲ್ಲ ಅಂದರೆ ಇಷ್ಟೊತ್ತಿಗೆ ನಮ್ಮ ಸೀನಪ್ಪನ್ನ ನಾವು ಮರ್ತು ಬಿಡಬೇಕಿತ್ತು. ಆ ರೇಂಜಿಗಾಗಿತ್ತು. ಹೇಗೋ ಸದ್ಯ ನಮ್ಮ ಗಂಗಾ ಮತ್ತೆ ರಾಜು ಬಂದು ಸರಿಯಾದ ಟೈಮಿಗೆ ಆಸ್ಪತ್ರೆಗೆ ದುಡ್ಡು ಕೊಟ್ಟು ನಮ್ಮ ಸೀನಪ್ಪನ ಪ್ರಾಣ ಉಳಿಸ್ಬಿಟ್ರು. ಹೇಗೋ ಬಿಡಮ್ಮ. ನಮಗೂ ಇದೇ ಬೇಕಾಗಿದ್ದು. ತಾಯಿ ಇಲ್ಲ ದುಡ್ಗಿ ಚೆನ್ನಾಗಿರ್ಲಿ ಅಂತಾನೆ ಅಲ್ವಾ ಎಲ್ಲ ಬಯಸೋದು. ಇಲ್ಲ ಕಣಮ್ಮ, ಈ ಮಂಜಿ ಮೊದಲನೇ ಹಂಗಿಲ್ಲ ಬಿಡು. ಯಾವಾಗ ಗಂಗಾ ಮತ್ತೆ ರಾಜು ಸರಿಯಾದ ಟೈಮಿಗೆ ಬಂದು ಆಸ್ಪತ್ರೆಗೆ ದುಡ್ಡು ಕೊಟ್ರಲ್ಲ, ಆವಾಗಿಂದ ಮಂಜಿ ಮನಸ್ಸೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಈ ಗಂಗನ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ ಅಲ್ವೇ ನಮ್ಮ ಗಂಗಾ? ಹೌದು ಅಂಕಲ್, ಈಗ ಅಮ್ಮ ಮೊದಲಿನ ಥರ ಇಲ್ಲ, ತುಂಬಾ ಚೇಂಜ್ ಆಗಿದ್ದಾರೆ. ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಇದು ನಮ್ಮ ಮದುವೆ ಆದಾಗ ಮೊದಲನೇ ವರ್ಷದ ಹೋಳಿ ಅಲ್ವಾ, ಹಾಗಾಗಿ ಅಮ್ಮ ಹೋಗ್ರಿ ಮನೆಗೆ ಹೋಗಿ ನೀನು ನಿನ್ನ ಗಂಡ ಹೋಳಿ ಹಬ್ಬನ ಆಚರಿಸ್ಕೊಂಬರೋಗ್ರಿ, ಆಸ್ಪತ್ರೆಯಲ್ಲಿ ನಾನು ಇರ್ತೀನಿ, ನೀವು ಹೋಗ್ರಿ ಅಂತ ಹಿಂಸೆ ಮಾಡಿ ಕಳಿಸಿದ್ರು ಅಂಕಲ್. ಓ ಯವಿ ಯವಿ, ಏನು ಮಂಜೆ ಯಾರು ನಡ್ಕೊಂಡು ಚೇಂಜ್ ಆಗಿದ್ದಾಳೆ? ನಮ್ಮ ಕೈಲಂತೂ ನಂಬಕ್ಕೆ ಆಗ್ತಿಲ್ಲ ಬಿಡಮ್ಮ. ಅಲ್ಲ, ಅವಳು ಆಸ್ಪತ್ರೆಯಲ್ಲಿ ಇದ್ದು ನಿಮ್ಮಿಬ್ಬರಿಗೆ ಹಬ್ಬ ಆಚರಿಸ್ಕೊಂಬರೋಗ್ರಿ ಅಂತ ಕಳಿಸಿದಾಳಲ್ಲ. ಓ, ಒಳ್ಳೆ ಕೆಲಸನೇ ಮಾಡಿದ್ರು ಬಿಡು. ಹೆಂಗೋ ಅಂತೂ ಇಂತೂ ಮಂಜಿಗೂ ಬುದ್ಧಿ ಬಂತಲ್ಲ, ಅಷ್ಟು ಸಾಕು. ಹ್ಞೂ ಕಣಮ್ಮ ಬಿಡು. ಈಗ ಹೆಂಗೋ ನಾಳೆ ಸೀನಪ್ಪ ಬರ್ತಾನಲ್ಲ, ಆವಾಗಲೇ ಹೋಗಿ ನೋಡ್ಕೊಂಬಂದ್ರೆ ಆಯಿತು ಅಲ್ವೇ? ಸರಿ ಕಣಮ್ಮ ಗಂಗಾ, ಹೋಳಿ ಹಬ್ಬದ ಶುಭಾಶಯಗಳು ನೋಡು. ಹಂಗೆ ಬಾಯಿ ಮಾತಲ್ಲಿ ಹೇಳಿದ್ರೆ ಹೆಂಗ್ಲ? ಅಲ್ಲೇ ಪಕ್ಕದಲ್ಲಿ ಬಣ್ಣ ಇತ್ತಲ್ಲ, ಬಣ್ಣ ತಗೊಂಡು ಹಚ್ಚು. ಅಯ್ಯೋ ಪ್ಲೀಸ್ ಬೇಡ ಅಂಕಲ್, ಬೇಜಾರು ಮಾಡ್ಕೊಬೇಡಿ ಅಜ್ಜಿ. ಯಾಕಂದರೆ ಇದು ನಂದು ಮೊದಲನೇ ವರ್ಷದ ಹೋಳಿ ಹಬ್ಬ ಅಲ್ವಾ, ಅದಕ್ಕೆ ಮೊದಲು ನಮ್ಮ ರಾಜನೇ ನಂಗೆ ಬಣ್ಣ ಹಚ್ಚಬೇಕು ಅಂತ ಅವಾಗಲಿಂದ ನಮ್ಮ ರಾಜಗೋಸ್ಕರ ಕಾಯ್ತಿದ್ದೀನಿ. ನೀವು ಬೇಜಾರು ಮಾಡ್ಕೊಬೇಡಿ ಅಜ್ಜಿ. ಹೌದಾ? ಇಲ್ಲಿ ಬಿಡಮ್ಮ, ಇದ್ರಲ್ಲೇನು ಬೇಜಾರು? ಮದುವೆ ಆಗಿರೋ ಹೊಸ ಜೋಡಿ ಅಲ್ವೇ? ಹಂಗೆ ಇಷ್ಟ ಇರುತ್ತೆ, ಇರಲಿ ಬಿಡು. ಸರಿ ನಡೀಲ, ನಾವಿನ್ನ ಹೋಗೋಣ. ಸರಿ ಕಣಮ್ಮ ಗಂಗಾ, ನಾವಿನ್ನ ಬರ್ತೀವಿ. ಅಲ್ಲ, ಈ ರಾಜು ಎಲ್ಲಿ ಹೋಗ್ಬಿಟ್ಟು ಇಷ್ಟೊತ್ತಾದರೂ ಬರಲಿಲ್ವಲ್ಲ? ದಾರಿಯಲ್ಲಿ ಯಾರಾದರೂ ಬಂದು ಬಣ್ಣ ಗಿಣ ಹಚ್ಚೋಕಿದ್ರೆ ನಾನು ಅವಾಗಲಿಂದ ನಂಗೆ ಮೊದಲನೇ ಬಣ್ಣ ರಾಜುನೇ ಹಚ್ಚಬೇಕು ಅಂತ ಕಾಯ್ತಿದ್ದೀನಿ. ಆದರೆ ರಾಜು ಮಾತ್ರ ಕಾಣಿಸ್ತಿಲ್ಲ, ಎಲ್ಲಿ ಹೋಗ್ಬಿಟ್ರು? ಅರ್ಲೆ ಸುಮ್ಮನೆ ಹೋಗು, ಬಣ್ಣ ಹಚ್ಚುತ್ತಾನಂತೆ ಇವನು. ಹ್ಞೂ ಕಣ ಮಂಜ, ಅಪ್ಪ ಏನೋ ಚೆನ್ನಾಗಿದ್ದಾರೆ. ಅಲ್ಲ, ನೀನು ಎಲ್ಲಾದರೂ ನಮ್ಮ ರಾಜನ್ ನೋಡ್ದೇನೋ? ಬೆಳಗ್ಗಿಂದ ಹುಡುಕ್ತಿದ್ದೀನಪ್ಪ, ಎಲ್ಲೋದ್ರು ಅಂತಲೇ ಗೊತ್ತಾಗ್ತಿಲ್ಲ. ಸರಿ ಕಣ ಮಂಜ, ಬೇಗ ಹೊಸಿ ಒಂಚೂರು ನೋಡ ಎಲ್ಲಿದ್ದಾರೆ ಅಂತ. ನಾನು ನಿಮ್ಮ ಬಾವನ ಕೈಲೇ ಬಣ್ಣ ಹಚ್ಚಿಸ್ಕೋಬೇಕು ಅಂತ ಕಾಯ್ತಿದ್ದೀನಿ ಗೊತ್ತಾ. ಅಲ್ಲಿವರೆಗೂ ಯಾರ್ಯಾರೋ ಬಂದು ಬಣ್ಣ ಹಚ್ಚಿಬಿಡ್ತಾರೆ. ಬೇಗ ಹೋಗಿ ಕಳಿಸೋ. ಏನ್ರಿ ಗಂಗಾ, ನನ್ನನ್ನು ತುಂಬ ಹುಡುಕ್ತಿದ್ರಂತೆ? ನಾನೇನು ಯಾರಿಗೂ ಹುಡುಕ್ತಿರ್ಲಿಲ್ಲ. ಯಾರು ನಿಮ್ಗೆ ಆ ಥರ ಹೇಳಿದ್ದು? ಅಯ್ಯೋ, ನಂಗೆ ಸುಮಾರು ಜನ ಹೇಳಿದ್ರಪ್ಪ, ಗಂಗಾ ಯಾರ ಹತ್ರನೂ ಬಣ್ಣ ಹಚ್ಚಿಸ್ಕೊಂಡಲ್ಲೇ ನಿಮಗೆ ಕಾಯ್ತಿದ್ದಾರೆ ಅಂತ. ಇಲ್ಲಿ ನೋಡಿದ್ರೆ ನೀವು ಆ ಕಡೆ ತಿರ್ಕೊಂಡು ನಿಂತಿದ್ದೀರಾ. ಹಾಗೇನಿಲ್ಲ, ನನಗೆ ಬಣ್ಣ ಅಂದರೆ ಇಷ್ಟ ಇಲ್ಲ, ಅದಕ್ಕೆ ಯಾರ ಕೈಲೂ ಹಚ್ಚಿಸ್ಕೊಳ್ಳಿಲ್ಲ. ಓಹೋ, ಸುಳ್ಳು ಹೇಳ್ಬೇಡ್ರಿ ಕಣ್ರಿ. ನಿಮಗೆ ಮೊದಲನೇ ಬಣ್ಣ ನಾನು ಹಚ್ಬೇಕು ಅಂತ ತಾನೇ ಯಾವಾಗಲಿಂದ ಕಾಯ್ತಿದ್ದೀರಾ? ಅಷ್ಟು ಗೊತ್ತಿದ್ದವರು ಎಲ್ಲಿಗೆ ಹೋಗ್ಬಿಟ್ರು? ಏನೂ ಇಲ್ಲ ಗಂಗಾ, ನಾಳೆ ಅದೇ ನಿಮ್ಮ ಅಪ್ಪಂಗೆ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಒಂದ್ಸತಿ ಊರೊಳಕ್ಕೆ ಹೋಗಿ ಅಡ್ಡಾಡ್ಕೊಂಬರೋಣ ಅಂತ ಹೋಗಿದ್ದೆ ಅಷ್ಟೆ. ಓ, ಕರೀತಿದ್ರೆ ನಾನು ಬರ್ತಿದ್ದೆ, ನನ್ನನ್ನು ಭೇಟಿ ಹಾಕೋದ್ರಿ. ಸರಿ ಆಯ್ತಮ್ಮ, ಸಾರಿ. ಈ ಕಡೆ ತಿರುಗ್ತೀರಾ? ಹ್ಯಾಪಿ ಹೋಲಿ ಗಂಗಾ. ಹ್ಯಾಪಿ ಹೋಲಿ ರಾಜು. ಸರಿ ನಡಿಯಮ್ಮ, ಈಗ ಮನೆ ಹೋಗೋಣ, ಹಬ್ಬ ಆಚರಿಸಿದ್ದು ಸಾಕು. ಸರಿ ರಾಜು. ಹಾಯ್ ಫ್ರೆಂಡ್ಸ್, ಈ ಬ್ಲಾಗನ್ನ ಮಾಡಿ ತುಂಬ ದಿವಸನೇ ಆಯಿತು, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಈಗ ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ಲರೂ ನೋಡಿ ನಮ್ಮ ಒಂದು ಚಾನಲ್ನ ಸಪೋರ್ಟ್ ಮಾಡಿ. ರಂಗೇನ ಹೋಲಿ ನಮ್ಮಿಬ್ಬರ ಬಾಳಲ್ಲಿ, ಚೀಪೋಲಿ ಚೀಪೋಲಿ ರಂಗೇನ ಹೋಲಿ ನಮ್ಮಿಬ್ಬರ ನಡುವಲ್ಲಿ, ಚೀಪೋಲಿ ಚೀಪೋಲಿ ತೆನೆ ಹಾಲ ಹೋಲಿ ಬಂಗಾರ ಹೋಲಿ ಮಂದಾರ ಹೋಲಿ
ಶೃಂಗಾರ ಹೋಲಿ ಈ ಹೋಲಿ ತುಸು ಪೊಲೀಸ ಕವಿದೆಯಲ್ಲಿ ರಂಗೇನ ಹೋಲಿ ನಮ್ಮಿಬ್ಬರ ನಮ್ಮಿಬ್ಬರ ಬಾಳಲ್ಲಿ ಬಾಳಲ್ಲಿ ಚೀಪೋಲಿ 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 ಚೀಪೋಲಿ